ನಮಸ್ಕಾರ ಸ್ನೇಹಿತರೆ, ನಾನು ಕದಂಬ ಶ್ರೀನಿವಾಸ್ ಮ್ಯೂಸಿಕ್ ವರ್ಲ್ಡ್ ಯೂಟ್ಯೂಬ್ ವಾಹಿನಿಯಲ್ಲಿ ಈ ದಿನ ಮತ್ತೊಂದು ವಿಶೇಷ ಸಂಚಿಕೆಯನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. ಶ್ರೀಯುತ ಮುದಿಗೆರೆ ರಮೇಶ್ ಕುಮಾರ್ ಅವರ ಕವಿತಾ ವಾಚನವನ್ನು ತಾವೆಲ್ಲ ಆಲಿಸಲಿದ್ದೀರಿ. ಇತ್ತೀಚೆಗೆ ಅಗಲಿದ ನಾಡಕವಿ, ದಲಿತ ಜನಾಂಗದ ಜೀವಧ್ವನಿ ಡಾಕ್ಟರ್ ಸಿದ್ದಲಿಂಗಯ್ಯನವರ ಅಂತ್ಯಕ್ರಿಯೆ ಕಲಾಗ್ರಾಮದಲ್ಲಿ ನಡೆಯುವ ಸಂದರ್ಭದಲ್ಲಿ ಶ್ರೀಯುತ ಮುದಿಗೆರೆ ರಮೇಶ್ ಕುಮಾರ್ ಅವರಿಗೆ ಮೂಡಿ ಬಂದಂತಹ ಈ ಕವಿತೆ, ರವಿ ಕಾಣದ್ದನ್ನು ಕವಿ ಕಂಡ ಎಂಬ ನಾಣ್ಣುಡಿಗೆ ಹೇಳಿ ಮಾಡಿಸಿದ ಹಾಗಿದೆ. ವೈಯಕ್ತಿಕವಾಗಿ ಈ ಕವಿತೆನ ನಾನು ಕೇಳಿದಾಗ ಡಾಕ್ಟರ್ ಸಿದ್ದಲಿಂಗಯ್ಯನವರ ಆತ್ಮವೇ ಈ ಕವಿತೆಯಲ್ಲಿ ಆವರಿಸಿದೆ ಎಂಬ ರೀತಿ ನನಗೆ ಭಾಸವಾಗುತ್ತೆ. ಅವರ ಆತ್ಮ ಈ ಕವಿತೆಯಲ್ಲಿ ಆತ್ಮದ ಹಾಡಾಗಿ ಮೂಡಿಬಂದಿದೆ. ಈ ಕವಿತೆಯ ಶೀರ್ಷಿಕೆ ಆತ್ಮದ ಹಾಡು, ಆತ್ಮದ ಹಾಡು, ಆತ್ಮದ ಹಾಡು, ಆತ್ಮದ ಹಾಡು. ಶ್ರೀಯುತ ಮುದಿಗೆರೆ ರಮೇಶ್ ಕುಮಾರ್ ಅವರ ಈ ವಾಚನವನ್ನು ತಾವೆಲ್ಲ ಆಲಿಸಿ ತಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಕಮೆಂಟ್ ಮಾಡಿ. ಕವಿತೆ ಇಷ್ಟ ಆದರೆ ಲೈಕ್ ಕೊಡಿ. ಸಬ್ಸ್ಕ್ರೈಬ್ ಆಗದೇ ಇರೋರು ನಮ್ಮ ಈ ಯೂಟ್ಯೂಬ್ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಪ್ರೀತಿಯಿಂದ ಮನವಿ ಮಾಡಿಕೊಳ್ತಾ, ಈಗ ಕೇಳೋಣ ಶ್ರೀಯುತ ಮುದಿಗೆರೆ ರಮೇಶ್ ಕುಮಾರ್ ಅವರ ಕವಿತಾ ವಾಚನವನ್ನು. ಆತ್ಮದ ಹಾಡು, ಆತ್ಮದ ಹಾಡು, ಆತ್ಮದ ಹಾಡು, ಆತ್ಮದ ಹಾಡು. ನಮಸ್ತೆ ಸ್ನೇಹಿತರೆ, ನಾನು ಮುದಿಗೆರೆ ರಮೇಶ್ ಕುಮಾರ್, ಕರ್ನಾಟಕ ಅಂಧರ ವಿಮೋಚನಾ ವೇದಿಕೆಯ ರಾಜ್ಯ ಸಂಚಾಲಕ, ಹಾಗೆಯೇ ಕರ್ನಾಟಕ ಸರ್ಕಾರಿ ವಿಮಾ ಇಲಾಖೆಯ ನೌಕರ ಕೂಡ ಹೌದು. ನನ್ನ ಮೊಬೈಲ್ ಸಂಖ್ಯೆ 9844769007. ಸ್ನೇಹಿತರೆ, ಈ ನಾಡು ಕಂಡ ಕ್ರಾಂತಿ ಕವಿ ಡಾಕ್ಟರ್ ಸಿದ್ದಲಿಂಗಯ್ಯನವರ ಸಾವಿನ ಸಂದರ್ಭದಲ್ಲಿ ಹುಟ್ಟಿಕೊಂಡ ಆತ್ಮದ ಹಾಡು ಎನ್ನುವ ಕವಿತೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಹಂಬಲ ನನ್ನದು. ಅನೇಕ ಕಾರಣಗಳಿಗಾಗಿ ನನಗೆ ಆಪ್ತವಾಗಿರ್ತಕ್ಕಂಥ ಈ ಕವಿತೆ ನಿಮಗೂ ಕೂಡ ಆಪ್ತವಾಗಬಹುದು ಎನ್ನುವ ನಂಬಿಕೆ ನನ್ನದು. ಸ್ನೇಹಿತರೆ, ಸಾವು ಯಾರನ್ನೂ ಬಿಟ್ಟಿದ್ದಲ್ಲ. ಆದರೂ ಕೂಡ ನಮ್ಮ ಸಂಬಂಧಿಗಳು ಅಥವಾ ಆತ್ಮೀಯರನ್ನು ನಾವು ಕಳೆದುಕೊಂಡಾಗ ಆಗ್ತಕ್ಕಂಥ ನೋವಿರಬಹುದು. ಹಾಗೆಯೇ ಈ ನಾಡು ಕಂಡ ಶ್ರೇಷ್ಠ ಸಾಧಕರನ್ನು ಕಳೆದುಕೊಂಡಾಗ, ಸಾಹಿತಿಗಳನ್ನು ಕಳೆದುಕೊಂಡಾಗ ನಮ್ಮನ್ನು ಕಾಡಬಹುದಾದ ಅನಾಥ ಪ್ರಜ್ಞೆ ಇರಬಹುದು. ಈ ಥರದ ಸಾವುಗಳ ಸಂದರ್ಭದಲ್ಲಿ ನಮ್ಮೊಳಗೆ ಆಗಬಹುದಾದ ತಲ್ಲಣಗಳನ್ನು ದಾಖಲಿಸುವ ಸಲುವಾಗಿ, ದಾಖಲಿಸೋದನ್ನಕ್ಕಿಂತ ಮುಕ್ತವಾಗಿ ಆ ನೋವಿನಿಂದ ನಾವು ಹೊರಬರುವ ಸಲುವಾಗಿ ಅನೇಕರು ಅನೇಕ ದಾರಿಗಳನ್ನು ಹುಡುಕ್ತಾ ಹೋಗ್ತೀವಿ. ಹಾಗೆಯೇ ನಾನು ಸಿದ್ದಲಿಂಗಯ್ಯನವರ ಅಕಾಲಿಕ ಸಾವನ್ನು ಮರೆಯುವ ಕಾರಣಕ್ಕಾಗಿ ಅಥವಾ ಸಾವಿನ ನೋವಿನಿಂದ ಹೊರಬರುವ ಕಾರಣಕ್ಕಾಗಿ ಆತ್ಮದ ಹಾಡು ಎನ್ನುವ ಒಂದು ಕವಿತೆಯನ್ನು ಕಟ್ಟಿದೆ. ಈ ಕವಿತೆ ಸಿದ್ದಲಿಂಗಯ್ಯನವರ ಬದುಕಿಗೆ ಆಪ್ತವಲ್ಲದೆ ಇರ್ಬೋದು, ಆದರೂ ಕೂಡ ನಾವು ಈ ನಾಡಿನ ಸಾಧಕರನ್ನು, ಸಾಹಿತಿಗಳನ್ನು ಅಥವಾ ಸಾಮಾನ್ಯ ಮನುಷ್ಯರನ್ನು ಅವರು ಇರುವಾಗ ಹೇಗೆ ನಡೆಸ್ಕೊಳ್ತೀವಿ ಅಂತಕ್ಕಂಥದ್ದು ಈ ಕವಿತೆಯ ಮೂಲ ಆಶಯ. ಆ ಒಂದು ಆಶಯವನ್ನು ಇಟ್ಕೊಂಡು ಕಟ್ಟಿದಂಥ ಈ ಕವಿತೆ ಸಿದ್ದಲಿಂಗಯ್ಯನವರ ಸಾವಿನ ಸಂದರ್ಭದಲ್ಲಿ ಮೂಡಿಬಂದದ್ದು. ಈ ಕವಿತೆ ನಿಮಗೂ ಕೂಡ ಆಪ್ತವಾಗುತ್ತೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಮುಖ್ಯವಾಗಿ ಸಿದ್ದಲಿಂಗಯ್ಯ ಅಂದ ಕೂಡಲೇ ನಮಗೆ ನೆನಪಾಗ್ತಕ್ಕಂಥದ್ದು ತಮ್ಮ ಬರಹಗಳ ಮೂಲಕ ಕ್ರಾಂತಿಯನ್ನು ಮೂಡಿಸಿದಂತಹ ಒಬ್ಬ ಉದಾತ್ತ ಕವಿ. ಕವಿತೆಗಳ ಮೂಲಕವೂ ಕೂಡ ಒಂದು ಚಳುವಳಿಯ ಜೀವಂತಿಕೆಯನ್ನು ಕಾಪಾಡಿಕೊಳ್ಳಿಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥದ್ದನ್ನು ತಿಳಿಸಿಕೊಟ್ಟದ್ದು ಡಾಕ್ಟರ್ ಸಿದ್ದಲಿಂಗಯ್ಯನವರು. ಆದರೆ ಅಂಧ ಸಮುದಾಯಕ್ಕೆ ಸಿದ್ದಲಿಂಗಯ್ಯನವರು ಕೆಲವು ಮುಖ್ಯ ಕಾರಣಗಳಿಗಾಗಿ ತುಂಬ ಆಪ್ತರಾಗ್ತಾ ಹೋಗ್ತಾರೆ. ಮೊಟ್ಟ ಮೊದಲನೇದಾಗಿ 90ರ ದಶಕದಲ್ಲಿ ಅಂಧರು ಉದ್ಯೋಗಕ್ಕಾಗಿ ನಡೆಸಿದ ಮುಷ್ಕರಕ್ಕೆ ಡಾಕ್ಟರ್ ಸಿದ್ದಲಿಂಗಯ್ಯನವರು ನೇರವಾಗಿ ಪಾಲ್ಗೊಂಡು ತಮ್ಮ ಬೆಂಬಲವನ್ನು ಸೂಚಿಸಿದರು. ಆ ಸಂದರ್ಭದಲ್ಲಿ ಈ ನಾಡಿನಲ್ಲಿದ್ದಂಥ ಅನೇಕ ಬುದ್ಧಿಜೀವಿಗಳ ನಡುವೆ ಸಿದ್ದಲಿಂಗಯ್ಯನವರು ನಮ್ಮೊಂದಿಗೆ ಬಂದು ತಮ್ಮ ಸ್ಥೈರ್ಯವನ್ನು ನೀಡಿದರು. ಆ ಕಾರಣಕ್ಕೋಸ್ಕರ ಸಿದ್ದಲಿಂಗಯ್ಯನವರು ನಮಗೆ ತುಂಬ ಮುಖ್ಯ ಆಗ್ತಾ ಹೋಗ್ತಾರೆ. ಜೊತೆಗೆ ಸಿದ್ದಲಿಂಗಯ್ಯನವರು ಕನ್ನಡ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಮೊಟ್ಟ ಮೊದಲ ಬಾರಿಗೆ, ಈ ರಾಜ್ಯದ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ
ಅಂಧ ಓದುಗರ ಬ್ರೈಲ್ ಕೃತಿಗಳನ್ನು 50 ಉತ್ಕೃಷ್ಟ ಬ್ರೈಲ್ ಕೃತಿಗಳನ್ನು ಪ್ರಕಟಿಸಿದರು. ಈ ನಾಡಿನ ಶ್ರೇಷ್ಠ ಬರಹಗಾರರ 50 ಬ್ರೈಲ್ ಕೃತಿಗಳು ಮೊಟ್ಟ ಮೊದಲ ಬಾರಿಗೆ ಈ ನಾಡಿನಲ್ಲಿ ಪ್ರಕಟ ಆಯಿತು. ಜೊತೆಗೆ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳ ಗ್ರಂಥಾಲಯಗಳಿಗೂ ಕೂಡ ಆ ಪುಸ್ತಕಗಳು ರವಾನೆ ಆಯಿತು. ಆ ಮೂಲಕ ಕನ್ನಡ ಪುಸ್ತಕ ಪ್ರಾಧಿಕಾರ ಡಾಕ್ಟರ್ ಸಿದ್ಧಲಿಂಗಯ್ಯನವರ ಮೂಲಕ ಮೊಟ್ಟ ಮೊದಲ ಬಾರಿಗೆ ಅಂಧ ಓದುಗರೂ ಸಹ ಓದುಗರು ಅಂತಕ್ಕಂಥದ್ದನ್ನು ಪರಿಭಾವಿಸಿ ಅವರನ್ನು ಕೂಡ ಗುರುತಿಸುವ ಒಂದು ಪ್ರಕ್ರಿಯೆ ಡಾಕ್ಟರ್ ಸಿದ್ಧಲಿಂಗಯ್ಯನವರ ಮೂಲಕ ಆಯಿತು. ಇಂತಹ ಒಂದು ಕಾರಣಕ್ಕಾಗಿ ಸಿದ್ಧಲಿಂಗಯ್ಯನವರು ನಮಗೆ ಆಪ್ತರಾಗ್ತಾ ಹೋಗ್ತಾರೆ ಈ ಅಂಧ ಸಮುದಾಯಕ್ಕೆ. ಅದರ ಜೊತೆಗೆ ಕಳೆದ ಏಪ್ರಿಲ್ 4ರಂದು ಬಿಡುಗಡೆಯಾದ ನನ್ನ ಪುಸ್ತಕ ಕವನ ಸಂಕಲನ ಬಟಾಬಯಲು ಕೃತಿಯ ಬಿಡುಗಡೆಗೆ ಸಿದ್ಧಲಿಂಗಯ್ಯನವರು ಆಗಮಿಸಿದ್ದು, ಜೊತೆಗೆ ಈ ಒಂದು ಕಾರ್ಯಕ್ರಮವೇ ಸಿದ್ಧಲಿಂಗಯ್ಯನವರ ಕಟ್ಟಕಡೆಯ ಕಾರ್ಯಕ್ರಮವಾದದ್ದು. ಇಂತಹ ಕವಿ ನಮ್ಮ ಪುಸ್ತಕ ಬಿಡುಗಡೆ ಸಮಾರಂಭಕ್ಕೆ ಆಗಮಿಸಿ ಕೃತಿ ಬಿಡುಗಡೆಗೆ ಬಂದಂತಹವರು ಇಡೀ ಪುಸ್ತಕವನ್ನು ಪರಿಚಯಿಸಿದರು. ಒಬ್ಬ ಪುಸ್ತಕ ಪರಿಚಯಿಸುವ ಅತಿಥಿಯ ಹಾಗೆ ಪ್ರತಿಯೊಂದು ಕವಿತೆಯನ್ನು ಕೂಡ ಪರಿಚಯಿಸಿ ಆ ಕವಿತೆಗೆ ನ್ಯಾಯವನ್ನು ಒದಗಿಸಿದ್ದು ಡಾಕ್ಟರ್ ಸಿದ್ಧಲಿಂಗಯ್ಯನವರು. ಇಂತಹ ಅನೇಕ ಕಾರಣಗಳಿಗಾಗಿ ಅಂಧ ಸಮುದಾಯಕ್ಕೆ ಸಿದ್ಧಲಿಂಗಯ್ಯನವರು ಆಪ್ತರಾಗ್ತಾ ಹೋಗ್ತಾರೆ. ಹಾಗೆಯೇ ಸ್ನೇಹಿತರೆ, ನಾನು ಈಗಾಗಲೇ ಹೇಳಿದಾಗೆ ನಮ್ಮ ಬರಹಗಾರರನ್ನು, ಸಾಹಿತಿಗಳನ್ನು ನಾವು ಹೇಗೆ ನಡೆಸ್ಕೊಳ್ತೀವಿ ಅಂತಕ್ಕಂಥದ್ದು ಅನೇಕ ಸಂದರ್ಭಗಳಲ್ಲಿ ಅದು ಸಾಬೀತಾಗ್ತಾ ಹೋಗುತ್ತೆ. ಜನಸಾಮಾನ್ಯನೂ ಕೂಡ, ನಮ್ಮ ಬಂಧುಗಳನ್ನು ಕೂಡ ನಾವು ಇರುವಾಗ ಹೇಗೆ ನಡೆಸ್ಕೊಳ್ತೀವಿ, ಅವರು ಹೋದ ನಂತರ ನಮ್ಮಲ್ಲಿ ಉಂಟಾಗ್ತಕ್ಕಂಥ ಆ ಭಾವನೆಗಳು, ಆ ತಲ್ಲಣಗಳು, ಆ ನೋವುಗಳು ಈ ಕವಿತೆಯ ರೂಪದಲ್ಲಿ ಹೊರಬಂದಿದೆ. ಸಿದ್ಧಲಿಂಗಯ್ಯನವರು ನನ್ನಂತಹ ಅನೇಕ ಬರಹಗಾರರಿಗೆ ಆತ್ಮತೃಪ್ತಿಯ ಸಂಕೇತವಾಗಿದ್ದರು. ಅವರ ಅಕಾಲಿಕ ಮರಣದ ನಂತರ ಒಂದು ಬಗೆಯ ಅನಾಥ ಪ್ರಜ್ಞೆ ನಮ್ಮನ್ನು ಪ್ರತಿ ಸದವು ಕಾಡ್ತಾ ಹೋಗುತ್ತೆ. ಇಂತಹ ನೋವಿನಿಂದ ಹೊರಬರಲಾಗದೆ ನಾನು ಒಂದು ಕವಿತೆಯ ಮೂಲಕ ನನಗೆ ನಾನು ಸಮಾಧಾನ ಮಾಡಿಕೊಳ್ಳುವ ಒಂದು ಪ್ರಯತ್ನವನ್ನು ಮಾಡಿಕೊಂಡಿದ್ದೀನಿ. ಹಾಗೆಯೇ ಈ ಕವಿತೆ ನಿಮ್ಮೊಟ್ಟಿಗೆ ಹಂಚಿಕೊಳ್ಳೋದಕ್ಕೆ ಮೂಲ ಕಾರಣ ಗೆಳೆಯ ಕದಂಬ ಶ್ರೀನಿವಾಸರವರು. ಅವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಅತ್ಯಂತ ಪ್ರೀತಿಯಿಂದ ನೆನೆಯುತ್ತಾ ಆತ್ಮದ ಹಾಡು ಎನ್ನುವ ಕವಿತೆಯನ್ನು ವಾಚನ ಮಾಡ್ತಾ ಇದ್ದೀನಿ. ಕವಿತೆ ಆತ್ಮದ ಹಾಡು. ಇದ್ದಾಗ ಮರೆತವರು ನೀವು, ಇದ್ದಾಗ ಮರೆತವರು ನೀವು, ನಾನು ಸತ್ತಾಗ ಏಕಿಷ್ಟು ನೋವು. ಇದ್ದಾಗ ಮರೆತವರು ನೀವು, ನಾನು ಸತ್ತಾಗ ಏಕಿಷ್ಟು ನೋವು. ಇರುವಾಗ ಬರಲಿಲ್ಲ ಇತ್ತ, ಹೋದಾಗ ಅಳುವಿರ ಕುಳಿತು ಸುತ್ತ. ಇರುವಾಗ ಬರಲಿಲ್ಲ ಇತ್ತ, ಹೋದಾಗ ಅಳುವಿರ ಕುಳಿತು ಸುತ್ತ. ಇದ್ದಾಗ ಮರೆತವರು ನೀವು, ಇದ್ದಾಗ ಮರೆತವರು ನೀವು, ನಾನು ಸತ್ತಾಗ ಏಕಿಷ್ಟು ನೋವು. ಅರಿಯದೆ ಹೋದಿರಿ ಇದ್ದಾಗ ಜೀವ, ಹಂಬಲಿಸಿ ಬಂದರು ತೆರೆಯದೆ ಮನವ. ಅರಿಯದೆ ಹೋದಿರಿ ಇದ್ದಾಗ ಜೀವ, ಹಂಬಲಿಸಿ ಬಂದರು ತೆರೆಯದೆ ಮನವ. ಬಿಟ್ಟು ಕೊಡಲಿಲ್ಲ ಹಠ ಸಿಟ್ಟು ಸೆಡವ, ಬಿಟ್ಟು ಕೊಡಲಿಲ್ಲ ಹಠ ಸಿಟ್ಟು ಸೆಡವ. ಯಾರು ಬಲ್ಲರು ಹೇಳಿ ಯಾರ ಸಾವ, ಯಾರು ಬಲ್ಲರು ಹೇಳಿ ಯಾರ ಸಾವ. ಇದ್ದಾಗ ಮರೆತವರು ನೀವು, ನಾನು ಸತ್ತಾಗ ಏಕಿಷ್ಟು ನೋವು. ಇದ್ದಾಗ ಕೊಟ್ಟದ್ದು ಅಷ್ಟಿಷ್ಟೇ ಕಷ್ಟ, ಸತ್ತೊಡನೆ ಬಡಬಡಿಕೆ ತುಂಬಲಾರದ ನಷ್ಟ. ಇದ್ದಾಗ ಕೊಟ್ಟದ್ದು ಅಷ್ಟಿಷ್ಟೇ ಕಷ್ಟ, ಸತ್ತೊಡನೆ ಬಡಬಡಿಕೆ ತುಂಬಲಾರದ ನಷ್ಟ. ಒಳಗೊಳಗೆ ಹಣಿಯುವ ಹವಣಿಕೆಯ ನಿಷ್ಠ, ಮುಸುಕುಗಳ ತೆರೆ ಹಿಂದೆ ಎಲ್ಲವೂ ಸ್ಪಷ್ಟ. ಒಳಗೊಳಗೆ ಹಣಿಯುವ ಹವಣಿಕೆಯ ನಿಷ್ಠ, ಮುಸುಕುಗಳ ತೆರೆ ಹಿಂದೆ ಎಲ್ಲವೂ ಸ್ಪಷ್ಟ. ಇದ್ದಾಗ ಮರೆತವರು ನೀವು, ನಾನು ಸತ್ತಾಗ ಏಕಿಷ್ಟು ನೋವು. ಇರುವಾಗ ಬರಲಿಲ್ಲ ಮನೆಯ ಕಡೆಗೆ, ಈಗ ಬಂದೀರ ಮಸಣದೆಡೆಗೆ. ಇರುವಾಗ ಬರಲಿಲ್ಲ ಮನೆಯ ಕಡೆಗೆ, ಈಗ ಬಂದೀರ ಮಸಣದೆಡೆಗೆ. ಬನ್ನಿ ಕುಳ್ಳಿರಿ ಎನ್ನಲು ಮನೆಯೆಲ್ಲ ಇದು ಮಸಣ, ಬನ್ನಿ ಕುಳ್ಳಿರಿ ಎನ್ನಲು ಮನೆಯೆಲ್ಲ ಇದು ಮಸಣ. ಕ್ಷಮಿಸಿ ಬಿಡಿ ತೀರಿಹುದು ನನ್ನ ನಿಮ್ಮಯ ಋಣ, ಕ್ಷಮಿಸಿ ಬಿಡಿ ತೀರಿಹುದು ನನ್ನ ನಿಮ್ಮಯ ಋಣ. ಇದ್ದಾಗ ಮರೆತವರು ನೀವು, ನಾನು ಸತ್ತಾಗ ಏಕಿಷ್ಟು ನೋವು.
ಸಾಕಿನ್ನು ಹಿಂತಿರುಗಿ ಬಾರದಿರಿ ಇತ್ತ, ಸಾಕಿನ್ನು ಹಿಂತಿರುಗಿ ಬಾರದಿರಿ ಇತ್ತ. ಎಷ್ಟೊಂದು ಕೆಲಸವಿದೆ ನಿಮ್ಮ ಸುತ್ತ, ಎಷ್ಟೊಂದು ಕೆಲಸವಿದೆ ನಿಮ್ಮ ಸುತ್ತ. ಪ್ರೀತಿಸುವ ಮನಸ್ಸಿರಲಿ ಅನವರತ ಶುದ್ಧ, ಸಾಕು ನಿಲ್ಲಿಸಿ ಬೇಡ ಮುಖವಾಡಗಳ ಯುದ್ಧ. ಪ್ರೀತಿಸುವ ಮನಸ್ಸಿರಲಿ ಅನವರತ ಶುದ್ಧ, ಸಾಕು ನಿಲ್ಲಿಸಿ ಬೇಡ ಮುಖವಾಡಗಳ ಯುದ್ಧ. ಸಾಕು ನಿಲ್ಲಿಸಿ ಬೇಡ ಮುಖವಾಡಗಳ ಯುದ್ಧ. ಇದ್ದಾಗ ಮರೆತವರು ನೀವು, ನಾನು ಸತ್ತಾಗ ಏಕಿಷ್ಟು ನೋವು. ಮಾತನಾಡಿಸದೆ ಕಡೆಗೂ ಹಗೆಯ ಸಾಧಿಸಿದಿರಿ, ಇದ್ದಾಗ ಇನ್ನಿರದ ಜಿದ್ದಿಗೆ ಬಿದ್ದಿರಿ. ಮಾತನಾಡಿಸದೆ ಕಡೆಗೂ ಹಗೆಯ ಸಾಧಿಸಿದಿರಿ, ಇದ್ದಾಗ ಇನ್ನಿರದ ಜಿದ್ದಿಗೆ ಬಿದ್ದಿರಿ. ಈಗಿಲ್ಲಿ ಹತ್ತೇನು ಮತ್ತೆ ಬರುವೆನೆ ನಾನು, ಈಗಿಲ್ಲಿ ಹತ್ತೇನು ಮತ್ತೆ ಬರುವೆನೆ ನಾನು. ಇದ್ದಾಗ ಮರೆತವರು ನೀವು, ಇದ್ದಾಗ ಮರೆತವರು ನೀವು, ನಾನು ಸತ್ತಾಗ ಏಕಿಷ್ಟು ನೋವು. ಕಟ್ಟುಪಾಡುಗಳ ಹೊರೆಯ ಕಟ್ಟಿ ಹೊರಿಸಿದಿರಿ, ಎಡವಿ ಬಿದ್ದರು ಬಿಡದೆ ಚಾಟಿ ಬೀಸಿದಿರಿ. ಕಟ್ಟುಪಾಡುಗಳ ಹೊರೆಯ ಕಟ್ಟಿ ಹೊರಿಸಿದಿರಿ, ಎಡವಿ ಬಿದ್ದರು ಬಿಡದೆ ಚಾಟಿ ಬೀಸಿದಿರಿ. ಸ್ವಂತಿಕೆಯ ಬೇರಿಗೆ ಕೈ ಹಾಕಿ ಜಗ್ಗಿದಿರಿ, ಸ್ವಂತಿಕೆಯ ಬೇರಿಗೆ ಕೈ ಹಾಕಿ ಜಗ್ಗಿದಿರಿ. ಕದಲುದುದ ಕಂಡಾಗ, ಕದಲುದುದ ಕಂಡಾಗ ಮೈ ಪರಚಿಕೊಂಡಿರಿ, ಕದಲುದುದ ಕಂಡಾಗ ಮೈ ಪರಚಿಕೊಂಡಿರಿ. ಇದ್ದಾಗ ಮರೆತವರು ನೀವು, ಇದ್ದಾಗ ಮರೆತವರು ನೀವು, ನಾನು ಸತ್ತಾಗ ಏಕಿಷ್ಟು ನೋವು. ನನ್ನ ಪ್ರತಿಭೆಗೆ ಸಂದ ಪದವಿಗಳ ಶಂಕಿಸುತ್ತ, ಕುಹಕವಾಡುತ್ತ ಹಿಂದೆ ಅಡಿಗಡಿಗೂ ಹಂಗಿಸುತ್ತ. ನನ್ನ ಪ್ರತಿಭೆಗೆ ಸಂದ ಪದವಿಗಳ ಶಂಕಿಸುತ್ತ, ಕುಹಕವಾಡುತ್ತ ಹಿಂದೆ ಅಡಿಗಡಿಗೂ ಹಂಗಿಸುತ್ತ. ಹುಳಿದ್ರಾಕ್ಷಿ ನರಿ ಕಥೆಯ ಸಿದ್ಧಾಂತವೆಂದವರು, ಹುಳಿದ್ರಾಕ್ಷಿ ನರಿ ಕಥೆಯ ಸಿದ್ಧಾಂತವೆಂದವರು. ಈಗ ಸ್ಮಾರಕಕ್ಕಾಗಿ ಬೊಬ್ಬೆ ಹಾಕುತ್ತಲಿಹರು, ಈಗ ಸ್ಮಾರಕಕ್ಕಾಗಿ ಬೊಬ್ಬೆ ಹಾಕುತ್ತಲಿಹರು. ಇದ್ದಾಗ ಮರೆತವರು ನೀವು, ನಾನು ಸತ್ತಾಗ ಏಕಿಷ್ಟು ನೋವು. ಇದ್ದಾಗ ಮರೆತವರು ನೀವು, ನಾನು ಸತ್ತಾಗ ಏಕಿಷ್ಟು ನೋವು. ನಿಮ್ಮೊಡನೆ ಇನ್ನಷ್ಟು ದಿವಸ ಇರಬಹುದಿತ್ತು, ಸಾಧ್ಯವಾಗದೆ ಹೋಯಿತು ನಿಮಗೆ ಕಾರಣ ಗೊತ್ತು. ನಿಮ್ಮೊಡನೆ ಇನ್ನಷ್ಟು ದಿವಸ ಇರಬಹುದಿತ್ತು, ಸಾಧ್ಯವಾಗದೆ ಹೋಯಿತು ನಿಮಗೆ ಕಾರಣ ಗೊತ್ತು. ಅರ್ಥೈಸಿಕೊಳ್ಳಲಿಲ್ಲ ನನ್ನನ್ನು ಬಹಳ ಜನ, ಅರ್ಥವಾದವರೆಗೆ ನನ್ನ ಕೊನೆಯ ನಮನ. ಅರ್ಥೈಸಿಕೊಳ್ಳಲಿಲ್ಲ ನನ್ನನ್ನು ಬಹಳ ಜನ, ಅರ್ಥವಾದವರಿಗೆ ನನ್ನ ಕೊನೆಯ ನಮನ. ಇದ್ದಾಗ ಮರೆತವರು ನೀವು, ಇದ್ದಾಗ ಮರೆತವರು ನೀವು, ನಾನು ಸತ್ತಾಗ ಏಕಿಷ್ಟು ನೋವು. ಮುಗಿಸಿ ಬಿಡಿ ಸಾಕಿನ್ನು ಶವದ ಸಿಂಗಾರವ, ಹೆಣ ಬಲ್ಲುದೇ ನಿಮ್ಮ ಸಭೆಯ ಸಂತಾಪವ. ಮುಗಿಸಿ ಬಿಡಿ ಸಾಕಿನ್ನು ಶವದ ಸಿಂಗಾರವ, ಹೆಣ ಬಲ್ಲುದೇ ನಿಮ್ಮ ಸಭೆಯ ಸಂತಾಪವ. ನನ್ನ ಭೌತಿಕ ದೇಹ ಇಲ್ಲಿಂದ ಮುಕ್ತ, ನನ್ನ ಭೌತಿಕ ದೇಹ ಇಲ್ಲಿಂದ ಮುಕ್ತ. ನನ್ನ ಚಿಂತನೆಗಳು ನನಗಿಂತಲೂ ಶಕ್ತ, ನನ್ನ ಚಿಂತನೆಗಳು ನನಗಿಂತಲೂ ಶಕ್ತ. ಇದ್ದಾಗ ಮರೆತವರು ನೀವು, ಇದ್ದಾಗ ಮರೆತವರು ನೀವು, ನಾನು ಸತ್ತಾಗ ಏಕಿಷ್ಟು ನೋವು, ನಾನು ಸತ್ತಾಗ ಏಕಿಷ್ಟು ನೋವು. ಧನ್ಯವಾದಗಳು.